Hi friends, so I have a tip for everyone who is suffering with dry scalp like me, flaking of scalp, and when you don't take care of it, it becomes dandruff. तो मुझे भी ಫ್ಲೇಕಿಂಗ್ ಆಫ್ ಸ್ಕ್ಯಾಲ್ಪ್ ಸ್ಟಾರ್ಟ್ ಹೋಗ್ಯಾ ನನಗೂ ಡ್ಯಾಂಡ್ರಫ್ ಥರ ಫಸ್ಟ್ ಸ್ಟೇಜ್ ಸ್ಟಾರ್ಟ್ ಆಗೋಗಿದೆ. ಅದೇನು ಮುಜುಗ್ರದ ವಿಷಯ ಇಲ್ಲ. ಬಟ್ ನೀವೇನು ಮಾಡ್ಬೋದಂದರೆ ನಿಮ್ಮ ಸ್ಕ್ಯಾಲ್ಪಿಗೆ ಲೈಕ್ ನಾನು ಹೆಡ್ ಆ್ಯಂಡ್ ಶೋಲ್ಡರ್ಸ್ ಹಾಕ್ತೆ ಇವತ್ತು ಪ್ರತಿಯೊಂದು ಕ್ಲಿನಿಕಲ್ಲಿ ಅದು ಸಿಗುತ್ತೆ. ತೊಗೊಂಡ್ಬಿಟ್ಟು ಇಡೀ ಸ್ಕ್ಯಾಲ್ಪಿಗೆ ಹಾಕಿಬಿಟ್ಟು ಒಂದು 5-10 ನಿಮಿಷ ಬಿಡ್ಬೋದು. ಅಟ್ ದ ಸೇಮ್ ಟೈಮ್ ಅದು ಸ್ಕ್ಯಾಲ್ಪಿಗೆ ಹಾಕಿದ್ರೆ ಇಡೀ ಹೇರ್ಗೆ ಹೇರ್ ಕಂಡೀಷ್ನರ್ ಹಾಕಿ. ಸೊ ನಾನು ಮಿಕ್ಯಾಮಿ ಹೇರ್ ಕಂಡೀಷ್ನರ್ ಹಾಕ್ತೆ. ಎಲ್ಲಿದೆ ಬಾಟ್ಲು? And for my entire hair, and I'm leaving it to soak, like you can see, for 10 minutes, so that shower ಅಲ್ಲಿ ನಾನು ಜಾಸ್ತಿ ಟೈಮ್ ಕಳಿಯೋಕ್ಕೆ ಅವಶ್ಯಕತೆ ಇರಲ್ಲ. ಶವರಲ್ಲಿ ಹೋಗೋದು, ಬರೀ ರಿನ್ಸ್ ಮಾಡೋದು, ಆಚೆ